ಒಂದು ಮನೆ. ಮನೆಯಲ್ಲೊಬ್ಬಳು ದೇವತೆ. ಆ ದೇವತೆಗೆ ತನ್ನ ಮನೆ, ಮಕ್ಕಳು, ತನ್ನ ಕುಟುಂಬವೇ ಅಳತೆಗೂ ಸಿಗದಂಥ ಪ್ರಪಂಚ. ಒಬ್ಬಳೇ ಸ್ಥಿರವಾಗಿ ಯಾರಲ್ಲಿಯೂ ಏನನ್ನೂ ಬಯಸದೆ ತನ್ನಲ್ಲಿರುವ ಎಲ್ಲ ಒಳ್ಳೆಯದನ್ನೂ ಬೊಗಸೆ ಬೊಗಸೆಯಷ್ಟು ಧಾರೆಯಾಗಿ ನೀಡಿದಳು. ಒಳ್ಳೆಯತನವನ್ನು ಆಧಾರವಾಗಿಸಿ ತಾಯಿ, ಅಜ್ಜಿ, ಅಕ್ಕ, ಅತ್ತಿಗೆ, ಅತ್ತೆ ಅಲ್ಲ ಅವ್ವ ಎಂಬ ನಾನಾ ಥರದ ಬಿರುದುಗಳಿಂದಲೇ ತನ್ನದೇ ಒಂದು ಸಾಮ್ರಾಜ್ಯವನ್ನು ನಿರ್ಮಿಸಿದಳು. ತನಗಾಗಿ ಹುಟ್ಟಿದ ಮಕ್ಕಳು ಎರಡೇ ಆದರೂ ಇಡೀ ಕುಟುಂಬವೇ ಅವಳನ್ನು ಕರೆಯುತ್ತಿದ್ದು ಅವ್ವ. ನೀ ತೋರಿದ ಈ ದಾರಿಯಲ್ಲಿ ಸಾಗುವೆವು ನಾವು. ಇನ್ನೂ ನಿನ್ನ ಜೊತೆ ಬೇಕೆನ್ನುವ ಕೊರಗು ಮನದಲ್ಲಿ. ಆದರೆ ಸಾರ್ಥಕತೆಯ ಜೀವನದ ಜೊತೆ ನಿನ್ನ ಪುಟ್ಟವ್ವ ಎನ್ನುವ ಪಾತ್ರಕ್ಕೆ ಒಂದು ಪೂರ್ಣವಿರಾಮ. ತನ್ನವರು ಊರಿಗೆ ಬರುವ ದಾರಿಯನ್ನು ಕಾಯುವ ಶಬರಿಯಾದೆ. ನಿಷ್ಕಲ್ಮಶವಿಲ್ಲದೆ, ಯಾವುದೇ ಅತಿಯಾಸೆಗಳಿಲ್ಲದೆ ಬದುಕಲು ಎಲ್ಲರಿಗೂ ಮಾದರಿಯಾಗಿರುವೆ. ಇನ್ನು ಮುಂದೆ ಮನೆಗೆ ಬಂದಾಗ ಎಲ್ಲಿ ಹುಡುಕಿದರೂ ನೀನು ಸಿಗಲ್ಲ ಎಂಬ ಸತ್ಯ ಈ ಬುದ್ಧಿಗೆ ತಿಳಿದಿದ್ದರೂ ಅದನ್ನು ಅಳವಡಿಸಿ ಮುಂದೆ ಸಾಗಲು ಈ ಮನಸ್ಸಿಗೆ ಸ್ವಲ್ಪ ಕಷ್ಟ. ಆದ್ರೂ ಪರವಾಗಿಲ್ಲ, ನನ್ನೊಳಗೆ ನೀ ಇರುವ ಹಾಗೆ ಸುಮ್ಮನೆ ನನ್ನ ಜೊತೆ ಬದುಕಿಬಿಡು ಪುಟ್ಟವ್ವ.